Okay, dear students, as we know that after completion of incomplete dominance that we have given in our last video, next concept which is to be explained, one is multiple allelism, another one is codominance. These two important concepts are to be explained means we should take this as an example, which is nothing but blood group in human being. ನಮಗೆ ಹೇಳಬೇಕಾಗಿರೋ ಎರಡು ಕಾನ್ಸೆಪ್ಟ್ ಇದಾವೆ, ಮಲ್ಟಿಪಲ್ ಅಲೆಲಿಸಮ್ ಮತ್ತೆ ಕೋಡಾಮಿನೆನ್ಸ್. ಅದನ್ನ ಹೇಳೋದಕ್ಕೆ ನಾವು ತಗೊಂಡಂತ ಎಕ್ಸಾಂಪಲ್ ಯಾವುದು ಕೇಳಿದಾಗ ಬ್ಲಡ್ ಗ್ರೂಪಿಂಗ್. ಬ್ಲಡ್ ಗ್ರೂಪಿಂಗ್ ಬಗ್ಗೆ ಫಾರ್ ದ ಫಸ್ಟ್ ಟೈಮ್ ಇನ್ ದ ಇಯರ್ 1900 ದಿಸ್ ಕಾನ್ಸೆಪ್ಟ್ ಆಫ್ ಬ್ಲಡ್ ಗ್ರೂಪಿಂಗ್ ಇಟ್ ವಾಸ್ ಗಿವನ್ ಬೈ ಕಾರ್ಲ್ ಲ್ಯಾಂಡ್ಸ್ಟೈನರ್. ನಾವ್ ಆಸ್ ವಿ ನೋ ದಟ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಂಗ್ ದೇರ್ ಆರ್ ಫೋರ್ ಪಾಸಿಬಲ್ ಟೈಪ್ ಆಫ್ ಬ್ಲಡ್ ಗ್ರೂಪ್ಸ್, ಐದರ್ ಎ ಆರ್ ಬಿ or AB or person will have O blood group. But here we will not consider RH factor. RH factor is the first thing we have. RH factor basis means now we do positive or negative. A positive, A negative, B positive, B negative. So RH factor basis means that. But if RH factor is now consider matter, that A, B, AB matter O blood group. ಸರಿ, ಬ್ಲಡ್ ಗ್ರೂಪ್ ಯಾವಾಗ ಎ ಆಗುತ್ತೆ, ಬ್ಲಡ್ ಗ್ರೂಪ್ ಯಾವಾಗ ಬಿ ಇರುತ್ತೆ, ಬ್ಲಡ್ ಗ್ರೂಪ್ ಯಾವಾಗ ಎ ಬಿ ಆಗುತ್ತೆ, ಕೆಲವೊಂದು ಯಾಕೆ ನೋ ಬ್ಲಡ್ ಗ್ರೂಪ್ ಇರುತ್ತೆ ಅನ್ನೋದು ಅರ್ಥ ಆಗಬೇಕು ಅಂದ್ರೆ ದೀಸ್ ಟು ಕಾನ್ಸೆಪ್ಟ್ ಆರ್ ಟು ಬಿ ಎಕ್ಸ್ಪ್ಲೈನ್. ಒನ್ ಇಸ್ ಆಂಟಿಜನ್, ಒನ್ ಇಸ್ ನಥಿಂಗ್ ಬಟ್ ಆಂಟಿಬಾಡೀಸ್. ಹಿಯರ್ ವಿತ್ ರೆಸ್ಪೆಕ್ಟ್ ಟು ಬ್ಲಡ್ ಗ್ರೂಪ್ ವಿ ವಿಲ್ ಬಿ ಡಿಫೈನಿಂಗ್ ದೀಸ್ ಟು ಟರ್ಮ್. ವೈ ಮೀನ್ಸ್ ಈವನ್ ಇನ್ ಹ್ಯೂಮನ್ ಹೆಲ್ತ್ ಅಂಡ್ ಡಿಸೀಸ್ ಸರ್ ಮಟ್ ಹ್ಯಾವ್ ಎಕ್ಸ್ಪ್ಲೈನ್ಡ್ or you might have defined the term antigens and antibodies. Immunity in a kind of way, foreign particles which will enter within the body of us, that would be called by the name antigen. In order to fight against incoming antigen, body could produce some proteinaceous molecule that will be called by the name antibodies. And the name of the immunity in a explain what we call it. Now, immunity in a head of protein, with respect to blood group, antigen ಬ್ಲಡ್ ಗ್ರೂಪ್ ಯಾವುದು ಅನ್ನೋದು ಡಿಸೈಡ್ ಆಗುತ್ತೆ. ಹಾಗಾದ್ರೆ ಆಂಟಿಜನ್ ಅಂದ್ರೆ ಏನು? ಆಂಟಿಜನ್ಸ್ ಆರ್ ದ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ ಆರ್ಸಿಸಿ. ಸರ್, ಹಾಗೇನು ಬೇರೆ ಡೆಫಿನೇಷನ್ ಹೇಳಿದಾಗ ಇತ್ತು ಅಂದ್ರೆ ಅದು ವಿತ್ ರೆಸ್ಪೆಕ್ಟ್ ಟು ಇಮ್ಯುನಿಟಿ. ನಾನು ಹೇಳ್ತಾ ಇರೋದು ವಿತ್ ರೆಸ್ಪೆಕ್ಟ್ ಟು ಬ್ಲಡ್ ಗ್ರೂಪಿಂಗ್. ವಾಟ್ ಆರ್ ಆಂಟಿಜನ್ಸ್? ಆಂಟಿಜನ್ಸ್ ಆರ್ ದ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಸರ್ಫೇಸ್ ಆಫ್ RBC, they are called by the name antigens. Some of the causes, they may have antigen A on the surface of their RBC. ನಿಮ್ಮ ಅದು ಕೆಲವೇಳ್ಬೋದು ನನ್ನ ಸೇರಿದಾಗ ನಂದು ಏನ್ ಬೆಳೆ ಗ್ರೂಪ್ ಆಗಿರೋದಂತ ಹೇಳ್ತಾ ಇರೋದು ನನ್ನ RBC ಮೇಲ್ಬಿಡೆ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ಎ ಇದೆ ಅಥವಾ ಆಂಟಿಜನ್ ಎ ಇದೆ ಅಂತಂದ್ರೆ ನನ್ನ ಬ್ಲಡ್ ಗ್ರೂಪ್ ಏನಾಗುತ್ತೆ ಕೇಳಿದ್ರೆ on the membrane of RBC, glycoprotein molecule or antigen A is present, blood group will be A. ಅದು ನಿಮ್ಮಲ್ಲಿ ಯಾರೊಬ್ಬರಲ್ಲಿ ಆನ್ ದ ಸರ್ಫೇಸ್ ಆಫ್ RBC ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ ಬಿ ಇಸ್ ಪ್ರೆಸೆಂಟ್, ದಟ್ ಮೀನ್ಸ್ ಆಂಟಿಜನ್ ಬಿ ಇಸ್ ಪ್ರೆಸೆಂಟ್ ಮೀನ್ಸ್ ಹಿಸ್ ಬ್ಲಡ್ ಗ್ರೂಪ್ ವಿಲ್ ಬಿ ಬಿ. ಆರ್ ಇನ್ ಸಮ್ ಇಂಡಿವಿಜುವಲ್ ದೇ ಮೇ ಹ್ಯಾವ್ both glycoprotein molecules A and B on their surface of RBC means their blood group will be AB. And many of them, or some of them, they may not have both glycoprotein A and glycoprotein B molecule on the surface of RBC means their blood group will be O. Zero among them. Zero blood group at the end of the day. ಏನಂತ
based on the presence of such glycoprotein molecule, blood group will be decided. तो नम बदल दिली पुरा. Antigen A इधर RBC में है, blood group A नो A. Antigen B अष्टे इधर RBC में बड़ा है, blood group B. सर एंटीजन ए नो इधर, ग्लाइकोप्रोटीन मॉलिक्यूल ए नो इधर, ग्लाइकोप्रोटीन मॉलिक्यूल बी ये नो इधर इतना है, ब्लड ग्रुप ए भी आ गया. सर ऑन देयर आरबीसी देयर इज नो एंटीजन ए एंड बी अनदर है, ब्लड ग्रुप ए नदर है वो. इधर ये फंडामेंटल आगे ಗೊತ್ತಿರಬೇಕಾಗಿದೆ. ಸರಿ ಬೈ ಹಾಗಾದ್ರೆ ಆಂಟಿಬಾಡೀಸ್ ಅಂದ್ರೆ ಏನು ಅಂತ ಕೇಳಿದಾಗ ಆಂಟಿಬಾಡೀಸ್ ಆರ್ ಸಮ್ ಸ್ಪೆಸಿಫಿಕ್ ಪ್ರೋಟೀನ್ ಮಾಲಿಕ್ಯೂಲ್ಸ್ which are present in blood plasma. Of course, antibodies are called proteinaceous cells. You know, immunoglobulins are called antibodies. Blood plasma is called specific protein molecules. That is called antibodies. With respect to blood group, antigen A and antigen B. With respect to antibodies, number blood plasma dalli antibody A and antibody B, these two are the specific antibodies which are present within our blood plasma. Sir, yak capital letter yak small letter undre confusion create aagabadu anta kelirodu illada nige en martivi idu idukku vey bartivi tappe illa antibody A antibody B baribo sir melu adhe bartina anta idu confusion aagabadutte adakke antibodies ಅನ್ನು ರೆಪ್ರೆಸೆಂಟ್ ಮಾಡಬೇಕಾದ್ರೆ ವಿತ್ ರೆಸ್ಪೆಕ್ಟ್ ಟು ಬ್ಲಡ್ ಗ್ರೂಪ್ ಹೇಳಬೇಕಾದ್ರೆ ಅದನ್ನ ಸ್ಮಾಲ್ ಲೆಟರ್ ಅಲ್ಲಿ ತೋರಿಸೋ. ಅಲ್ಲಿಗೆ ಆಂಟಿಜೆನ್ಸ್ ಮತ್ತು ಆಂಟಿಬಾಡೀಸ್ ಅಂದ್ರೆ ಏನು ವಿತ್ ರೆಸ್ಪೆಕ್ಟ್ ಟು ಬ್ಲಡ್ ಗ್ರೂಪ್? ಆಂಟಿಜೆನ್ಸ್ ಆರ್ ದ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ವಿಚ್ ಆರ್ ಪ್ರೆಸೆಂಟ್ ಆನ್ ದ ಮೆಂಬ್ರೇನ್ ಆಫ್ ಆರ್ಬಿಸಿ. ದೇ ಮೇ ಬಿ ಎ ಆರ್ ಬಿ ಅಂಡ್ ಸಮ್ ಟೈಮ್ ಮೆಂಬ್ರೇನ್ ಆಫ್ ಆರ್ಬಿಸಿ ಕನ್ಸಿಸ್ಟಿಂಗ್ ಬೋತ್ ಎ ಅಂಡ್ ಬಿ. ದೆನ್ ಬ್ಲಡ್ ಗ್ರೂಪ್ ವಿಲ್ ಬಿ ಎಬಿ. ದೇರ್ ಇಸ್ ನೋ ಸ್ಪೆಸಿಫಿಕ್ ಆಂಟಿಜೆನ್ಸ್ ಆನ್ ದ ಸರ್ಫೇಸ್ ಆಫ್ ಆರ್ಬಿಸಿ. Blood group will be O. There are some specific protein molecules present within our blood plasma that is called by the name antibodies. For example, anti A and anti B antibodies are present. Next, last video we will see another question. Here, blood group A and the other one. In the other one, B will go to. In the other one, A will go to. There is a chance of antigen-antibody reaction
which results in agglutination or clumping or clotting of blood. ಅಲ್ಲ ಯಾರಿಗೂ ಬ್ಲಡ್ ಅನ್ನ ಯಾರ್ಯಾರಿಗೂ ಕೊಡಕ್ ಸಾಧ್ಯ ಇಲ್ಲ ಯಾಕೆ ಅಂತ ಹೇಳ್ತಾರೆ, ನಾವು ಇದನ್ನೇ ಹೇಳೋದು. ನನ್ನ ಬ್ಲಡ್ ಗ್ರೂಪ್ಗೆ ನಾನು ಇನ್ನೊಬ್ಬರ ದಾರಿ ಸಿದ್ಧಾಂತ ಅವ್ನ ಬ್ಲಡ್ ತಗೊಂಡು ಅವ್ನು ಯಾರು ಅಂತಲೂ ಗೊತ್ತಿಲ್ಲ ನನಗೆ. ಹಾಗೆಲ್ಲ ಮಾಡ್ತಾರ, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ತಾರ ಅಂತಾರ. ಅವಾಗ ಏನು ಹೇಳ್ತೀನಿ ಸರ್, ಕ್ಲಾಟ್ ಆಗ್ತದ್ರಿ ನಮ್ಮೆಲ್ಲ ಕೊಟ್ಟರೆ ಅಂತಂದ್ರೆ ಇದೇ ರೀಸನ್. ಅದಕ್ಕೆ ಬಾಡಿ ಮೊಡೇಷನ್ ನಿಂದ ಆರ್ ಬಿ ಸಿ ಕೆಳಗಡೆ ಕ್ಯಾಪಿಟಲ್ಗೆ ಅಂತ ಹೇಳುವಾಗ ಆಂಟಿಜನ್ ಏನಿದೆ ಅಂತಂದ್ರೆ ನಿನ್ನಲ್ಲಿರುವ ಆಂಟಿಬಾಡೀಸ್ ಯಾವ್ದಾಗುತ್ತೆ, ಬಿ ಇರುತ್ತೆ. ಮತ್ತೆ ಇದರ ಸ್ಪೆಸಿಫಿಕ್ ಅಲ್ವಲ್ಲ, ಹಾಗಾಗಿ ದೇರ್ ಇಸ್ ಎ ನೋ ಚಾನ್ಸ್ ಆಫ್ ಆಂಟಿಜನ್ ಆಂಟಿಬಾಡಿ ರಿಯಾಕ್ಷನ್. ತಲೆಯಲ್ಲಿ ಯಾವತ್ತೂ ಇರಬೇಕು, ಒಬ್ಬ ವ್ಯಕ್ತಿಯ ಆರ್ ಬಿ ಸಿ ಮೇಲ್ಗಡೆ ಆಂಟಿಜನ್ ಏ ಇತ್ತು, ಅದೇ ವ್ಯಕ್ತಿಯ ಬ್ಲಡ್ ಪ್ಲಾಸ್ಮಾದಲ್ಲಿ ಆಂಟಿಬಾಡಿನೂ ಏ ಇತ್ತು ಅಂತಂದ್ರೆ ಅಲ್ಲಿ ಆಂಟಿಜನ್ ಆಂಟಿಬಾಡಿ ರಿಯಾಕ್ಷನ್ ಆಗಿ ಅಗ್ಲೂಟಿನೇಷನ್ ಅಂತ ಕರಿತೀವಿ, ಅಥವಾ ಕ್ಲಂಪಿಂಗ್ ಅಂತ ಕೂಡ ಕರಿಬಹುದು. ಬ್ಲಡ್ ಕ್ಲಾಟ್ ಆಗ್ಬಿಡುತ್ತೆ, ಹಾಗಾಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಬಾಡಿ ಈ ರೀತಿ ಡಿಸೈನ್ ಆಗಿದೆ ಅಂತ ಅನ್ಬೋದು. ಆಂಟಿಜನ್ ಅಂದ್ರೆ ಏನು ಅಂತ ಹೇಳಿದ್ವಿ, ಆಂಟಿಬಾಡೀಸ್ ಅಂದ್ರೆ ಏನು ಅಂತ ಹೇಳಿದ್ವಿ, ಬ್ಲಡ್ ಗ್ರೂಪ್ ಎ ಯಾರಿಗೆ ಬರುತ್ತೆ ಅಂತ ಹೇಳಿದ್ವಿ, ಅದ್ರ ರೀಸನ್ ಏನು ಅಂತ ಹೇಳಿದ್ವಿ, ಯಾವ ವ್ಯಕ್ತಿಯ ದೇಹದಲ್ಲಿ ಯಾವ ಆಂಟಿಜನ್ಸ್ ಇರುತ್ತೆ, ಹಾಗೇನೆ ಯಾವ ಆಂಟಿಬಾಡೀಸ್ ಇರುತ್ತೆ ಅದನ್ನು ನಾವು ಮೆನ್ಷನ್ ಮಾಡಿದ್ವಿ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಅನ್ಕೊಂಡಿದ್ದೀವಿ. ವಾಟ್ ಆರ್ ಆಂಟಿಜನ್ಸ್? Antigens are the specific glycoprotein molecules which are present on the surface of RBC. There will be presence of specific protein within the blood plasma of an individual that is called by the name antibodies. Then, if glycoprotein molecule A is only present, blood group will be A. If glycoprotein molecule B is present, blood group will be B. Then both glycoprotein molecule A and B both are present, blood group will be AB. There is no specific antigen on the RBC membrane, then blood group will be O. This is the RBC membrane. Genetics basis of blood grouping. This is the RBC membrane. Actually, it was there in last year. It's a KD. ಈಗ ಜೆನೆಟಿಕ್ಸ್ ನಾವು ಮಾಡ್ತಿರೋದೇ ಆ ಟಾಪಿಕ್ ಅನ್ನ ಜೆನೆಟಿಕ್ ಬೇಸಿಸ್ ಆಫ್ ಬ್ಲಡ್ ಗ್ರೂಪಿಂಗ್ ಅನ್ನ ನೋಡಬೇಕು. ಹಾಗೆ ನೋಡೋದಾದ್ರೆ ಬ್ಲಡ್ ಗ್ರೂಪ್ ಇನ್ ಕೇಸ್ ಆಫ್ ಹ್ಯೂಮನ್ ಬೀಯಿಂಗ್ ವಿಚ್ ಇಸ್ ಕಂಟ್ರೋಲ್ಡ್ ಬೈ ಎ ಸಿಂಗಲ್ ಜೀನ್ ಕಾಲ್ಡ್ ಬೈ ದ ನೇಮ್ ಐ ಜೀನ್. ಐ ಜೀನ್ ಅಂತ ಕರೆಯೋದು ಸಿಂಪಲ್ ಬ್ಲಡ್ ಗ್ರೂಪ್ ಇನ್ ಹ್ಯೂಮನ್ ಬೀಯಿಂಗ್ ಅಂದ್ರೆ ಯಾವ ಬಗ್ಗೆ ಹೇಳ್ಬೇಡಿ, ಎ ಬಿ ಎ ಬಿ ಓ ಬ್ಲಡ್ ಗ್ರೂಪ್ ಏನಿದೆ. This blood group is a character. As we have told, each character would be controlled by one or other gene. Is it right or wrong? ಅದನ್ನ ತಾನೇ ಹೇಳ್ಕೊಂಡು ಬಂದಿರೋದು. ಯಾವುದೇ ಒಂದು ವ್ಯಕ್ತಿ ಅಥವಾ ಒಂದು ಬೇರೆ ಕ್ಯಾನ್ಸರ್ ಆಗಿರಲಿ ಅಥವಾ ಇನ್ವರ್ಸ್ ಆಗಿರಲಿ ಮೈಕ್ರೋ ಆರ್ಗಾನಿಸಮ್ಸ್ ಆಗಿರಲಿ, ಒಂದು ಸ್ಪೆಸಿಫಿಕ್ ಕ್ಯಾರೆಕ್ಟರ್ ಅಂತ ಹೇಳಿದ ಮೇಲೆ ಡೆಫಿನೆಟ್ಲಿ ದಟ್ ವಿಲ್ ಬಿ ಕಂಟ್ರೋಲ್ಡ್ ಬೈ ಒನ್ ಆರ್ ಅದರ್ ಜೀನ್. ಈಗ ಬ್ಲಡ್ ಗ್ರೂಪ್ ಅನ್ನೋದು ಒಂದು ಕ್ಯಾರೆಕ್ಟರ್. ಬ್ಲಡ್ ಗ್ರೂಪ್ ಈಸ್ ಸೆಡ್ ಟು ಬಿ ಎ ಕ್ಯಾರೆಕ್ಟರ್. Then this blood grouping that would be controlled by a single gene that is called by the name gene I. Then as we know that each gene would be having some contrasting expressions or alternative expression of the same gene that is called by the name allele. Alternative expression of the same gene that is called by the name allele. Adana already define maadidive. ಈಗ ಬ್ಲಡ್ ಗ್ರೂಪ್ ಅಂದ್ರೆ ಹ್ಯೂಮನ್ ಬೀಯಿಂಗ್ ಬ್ಲಡ್ ಗ್ರೂಪ್ ಅನ್ನು ಕಂಟ್ರೋಲ್ ಮಾಡ್ತಿರೋ ಜೀನು ಐ. ಜನರಲಿ ಒಂದು ಜೀನಿಗೆ ಟೂ ಆಲ್ಟರ್ನೇಟಿವ್ ಎಕ್ಸ್ಪ್ರೆಷನ್ ಅಥವಾ ಟೂ ಆಲ್ಟರ್ನೇಟಿವ್ ಫಾರ್ಮ್ ಇರೋದನ್ನ ನೋಡಿದ್ದೀವಿ. ಒಂದು ಜೀನ್ ಅಂತಂದ್ರೆ ಅದಕ್ಕೆ ಎರಡು, ಈಗ ಟಾಸ್ ಅನ್ನ ಕಂಟ್ರೋಲ್ ಮಾಡ್ತಾರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಸ್ಮಾರ್ಟ್ ಟಿ. ಅಂದ್ರೆ ಒಂದು ಜೀನ್ಗೆ ಪೇರ್ ಆಫ್ ಆಲ್ಟರ್ನೇಟಿವ್ ಫಾರ್ಮ್ಸ್ ಇರೋದನ್ನ ನಾವು ನೋಡಿದ್ದೀವಿ. ಬಟ್ ಇಲ್ಲಿ ಸೇಮ್ ಜೀನ್ ಐ ಜೀನ್ ವಿಚ್ ಇಸ್ ಕಂಟ್ರೋಲಿಂಗ್ ಬ್ಲಡ್ ಗ್ರೂಪ್ ವಿಚ್ ಇಸ್ ಹ್ಯಾವಿಂಗ್ ತ್ರೀ ಆಲ್ಟರ್ನೇಟಿವ್ ಫಾರ್ಮ್ಸ್. ಈ ಸ್ವಲ್ಪ ವಿಶೇಷ. ಯಾಕೆ ಒಂದು ಜೀನ್ ಅಂತ ನಾವು ನೋಡಿದಾಗ ಟೂ ಆಲ್ಟರ್ನೇಟಿವ್ ಫಾರ್ಮ್ ಇರೋದನ್ನ ನಾವು ಕಂಡಿದ್ದೀವಿ, ಕಾಣಿಸುತ್ತಲ್ಲ ಕ್ಯಾಪಿಟಲ್ ಟಿ ಸ್ಮಾರ್ಟ್ ಟಿ ಸ್ಮಾರ್ಟ್ ಟಿ ಸ್ಮಾರ್ಟ್ ಟಿ ಕ್ಯಾಪಿಟಲ್ ಟಿ ಸ್ಮಾರ್ಟ್ ಟಿ ಅನ್ನೋ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ. ಹೀಗೆ ನಾವು ನೋಡಿದಾಗ ಇಲ್ಲಿ ಒಂದೇ ಜೀನಿಗೆ ಮೂರು ಆಲ್ಟರ್ನೇಟಿವ್ ಫಾರ್ಮ್ ಇದೆ. ಆ ಆಲ್ಟರ್ನೇಟಿವ್ ಫಾರ್ಮ್ಸ್ ಅನ್ನ ಐ ಎ ಐ ಬಿ ಅಂಡ್ ಸ್ಮಾಲ್ ಐ, three different alternative form of the same gene that we have seen. Now gene name, the gene which is controlling blood group in case of human being, that would be having three alternative forms. Any gene, if it is represented by two or more than two alternative form,
located on same homologous chromosome, then this condition is called by the name multiple allelism. Condition in which two or more alleles of a gene, of the same gene located on same locus of homologous chromosome, this condition is called by the name multiple allelism. What is mean by multiple allelism? Condition in which a gene with two or more alternating form located on same locus of homologous chromosome. Best example, ABO blood group in case of human being, where single gene I, which is having how many alternative forms? Three different forms. Where they were located? On same locus of homologous chromosome. Hence, this condition is called by name multiple allelism. What is multiple allelism? Give an example in the paper. Blood group in human being number 3, multiple allelism of a single gene with two or more allelic form located on same locus of homologous chromosome. ಇಚ್ಚಿನ ಆಸೆ ಬಂದ್ರೆ ಮತ್ತೆ ಬರೀತಾ ಇರೋದು ನೀವು ಮತ್ತೆ ಕಾಪಿ ಮಾಡೋಣ ಅಂತ ಅಗತ್ಯ ಇಲ್ಲ. ಸರಿ, ಆಗೇನೋ ಒಂದು ಮಾತನ್ನ ಹೇಳಿದ್ದೀನಿ. ಆಂಟಿಜನ್ ಎ ಇದ್ರೆ ಬ್ಲಡ್ ಗ್ರೂಪ್ ಏನಾಗುತ್ತೆ ಅಂತ ಹೇಳಿದ್ದು. ಆಂಟಿಜನ್ ಎ ಇದ್ರೆ ಬ್ಲಡ್ ಗ್ರೂಪ್ ಎ ಬರುತ್ತೆ. ಸಿಮಿಲರ್ಲಿ ಆಂಟಿಜನ್ ಬಿ ಇದ್ರೆ ಬ್ಲಡ್ ಗ್ರೂಪ್ ಏನ್ ಬರುತ್ತೆ? ಬಿ ಬರುತ್ತೆ. ಬೋತ್ ಆಂಟಿಜನ್ ಎ ಬಿ ಇತ್ತು ಅಂತಂದ್ರೆ ಬ್ಲಡ್ ಗ್ರೂಪ್ ಎ ಬಿ ಬರುತ್ತೆ. ನೋ ಆಂಟಿಜನ್ ಅಂತಿದ್ರೆ ಬ್ಲಡ್ ಗ್ರೂಪ್ ಓ ಬರುತ್ತೆ ಅಂತ ಹೇಳಿ. ಈಗಷ್ಟೇ ಹೇಳೋ ನೆನಪಿರಲಿ, ಎ ಬ್ಲಡ್ ಗ್ರೂಪ್ ಎ ಬರಬೇಕು ಅಂದ್ರೆ ಯಾವ ಆಂಟಿಜನ್ ಇರಬೇಕು? ಮೆಂಬ್ರೇನ್ ಆಫ್ ಆರ್ ಬಿ ಸಿ ಮೇಲೆ ಆಂಟಿಜನ್ ಎ ಇರಬೇಕು. ಆ ಆಂಟಿಜನ್ ಏನೇ ಇರುತ್ತೆ ಯಾವಾಗ ಕೇಳಿದ್ರೆ, ಇಫ್ ಅಲೀಲ್ ಐ ಎ ಇಸ್ ಪ್ರೆಸೆಂಟ್, ಐ ಎ ತ್ರೀ ಆಲ್ಟರ್ನೇಟಿವ್ ಫಾರ್ಮ್ ವಿ ಹ್ಯಾವ್ ಟು, ಇಫ್ ಐ ಎ ಇಸ್ ಪ್ರೆಸೆಂಟ್ ದೆನ್ ಮೆಂಬ್ರೇನ್ ಆಫ್ ಆರ್ ಬಿ ಸಿ ವಿಲ್ ಹ್ಯಾವ್ ಆಂಟಿಜನ್ ಎ ಅಂಡ್ ಬ್ಲಡ್ ಗ್ರೂಪ್ ವಿಲ್ ಬಿ ಎ ಇಟ್ಸೆಲ್ಫ್. ದೆನ್ ಇಫ್ ಅಲೀಲ್ ಫಾರ್ಮ್ ಇಸ್ ಐ ಬಿ ದೆನ್ ಕಂಡೀಷನ್ ಇಸ್ ಮೆಂಬ್ರೇನ್ ಆಫ್ ಆರ್ ಬಿ ಸಿ ವಿಲ್ ಹ್ಯಾವ್ ಆಂಟಿಜನ್ ಬಿ ಬ್ಲಡ್ ಗ್ರೂಪ್ ವಿಲ್ ಬಿ ಬಿ ಇಟ್ಸೆಲ್ಫ್. ನಾವು ಮೂರು ಅಲೀಲ್ಸ್ಗಳ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಇನ್ನೊಂದು ಅಲೀಲ್ ಸಿಗ್ತಾರ ಐ ಅಂತ ಕೇಳಿದ್ರೆ, ದಿಸ್ ಸ್ಮಾಲ್ ಐ ವಿಚ್ ವಿಲ್ ನೆವರ್ ಎವರ್ ರೆಸ್ಪಾನ್ಸಿಬಲ್ ಫಾರ್ ಎನಿ ಟೈಪ್ ಆಫ್ ಆಂಟಿಜನ್ ಪ್ರೆಸೆನ್ಸ್ ಆನ್ ದ ಮೆಂಬ್ರೇನ್ ಆಫ್ ಆರ್ ಬಿ ಸಿ. ಇದು ನೆನಪಿರಬೇಕು ಅಂದ್ರೆ ಮೂರು ಅಲೀಲಿಕ್ ಫಾರ್ಮ್ ಇದೆ ಮಲ್ಟಿಪಲ್ ಅಲೀಲ್ಸ್ ಹೇಳಬೇಕಾದ್ರೆ. ಅದರ ಐ ಎ ವಿಚ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ಫಾರ್ಮೇಶನ್ ಆಫ್ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್, ಎ IP is responsible for formation of glycoprotein molecules B, whereas small I, which will never ever responsible for presence of any antigen on the surface of RBC. ಇದು ನಿಮಗೆ ಗೊತ್ತಿದೆ. ಇನ್ನು ಇವುಗಳ ಮಧ್ಯೆ IA, IB, I ಮೂರೇ ಅಲೀಲ್ಸ್ ನಾವು ಹೇಳ್ತಾ ಇದ್ರ ಮಧ್ಯೆ ಬೇರೆ ಬೇರೆ ಕಾಂಬಿನೇಷನ್ಸ್ ಆರ್ ಪಾಸಿಬಲ್. ಆ ಕಾಂಬಿನೇಷನ್ಸ್ ಯಾವುದು ಅನ್ನೋದ್ರ ಮೇಲೆ ಬ್ಲಡ್ ಗ್ರೂಪ್ ಅನ್ನ ಡಿಟರ್ಮೈನ್ ಮಾಡಬಹುದು. ಏನೇನು ಕಾಂಬಿನೇಷನ್ ಪಾಸಿಬಲ್ ಅಂತ ಕೇಳಿದ್ರೆ ನೋಡಿ, ಇರೋದೇ ಮೂರ ಕಾಂಬಿನೇಷನ್ ಏನೇನು ಬರ್ಬೋದು ಅಂತ ಕೇಳಿದ್ರೆ, ಬ್ಲಡ್ ಗ್ರೂಪ್ ಎ ಅಂತ ಅನ್ಕೋಬಹುದು. ನಾನು ಆಲ್ರೆಡಿ ಹೇಳಿದೆ ಐ ಎ ಈಸ್ ರೆಸ್ಪಾನ್ಸಿಬಲ್ ಫಾರ್ ಬ್ಲಡ್ ಗ್ರೂಪ್ ಎ. ಐ ಎ ಇದ್ರೆ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ಎ ಇರುತ್ತೆ. ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ಎ ಇದ್ರೆ ಡೆಫಿನೆಟ್ ಆಗಿ ಬ್ಲಡ್ ಗ್ರೂಪ್ ಏನಾಗುತ್ತೆ? ಎ ಆಗುತ್ತೆ. ಬಟ್ ಈಗ ಪರ್ಮ್ಯುಟೇಷನ್ ಆಂಡ್ ಕಾಂಬಿನೇಷನ್ಸ್ ಇದೆ ನೋಡಿ, ಎರಡು ಕಾಂಬಿನೇಷನ್ ಐ ಎ ಐ ಎ ಇದ್ರೆ ಗೊತ್ತು, ಅಲೀಲ್ಸ್ ಆಗಲಿ ಜೀನ್ಸ್ ಆಗಲಿ ಫ್ಯಾಕ್ಟರ್ಸ್ ಆಗಲಿ ಯಾವತ್ತು ಪೇರಲ್ಲೇ ಇರಬೇಕು. ಮೆಂಡೆಲ್ಸ್ ಅದನ್ನೇ ಹೇಳೋದು, ಮೆಂಡೆಲ್ ಆಗ ಹೇಳ್ಬೇಕಂದ್ರೆ ಹೇಳಿದ್ರು ಐ ಎ ಐ ಎ ಇದು ಹೋಮೋಸೈಗಸ್ ಕಂಡೀಷನ್ ನ ಹೆಟ್ರೋಸೈಗಸ್ ಕಂಡೀಷನ್ ಆಯ್ತು. ಹೋಮೋಸೈಗಸ್ ಕಂಡೀಷನ್ ಒಂದು ವೇಳೆ ಐ ಎ ಐ ಎ ಇತ್ತು ಅಂತಂದ್ರೆ ಗ್ಲೈಕೋಪ್ರೋಟೀನ್ ಮಾಲಿಕ್ಯೂಲ್ಸ್ ಎ ಬರುತ್ತೆ, ಆರ್ಬಿಸಿ ಮೆಂಬರ್ ಬ್ಲಡ್ ಗ್ರೂಪ್ ಏನಾಗುತ್ತೆ? ಎ ಆಗುತ್ತೆ. ಅಥವಾ ಇನ್ನೂ ಒಂದು ಕಾಂಬಿನೇಷನ್ ಪಾಸಿಬಲ್ ಐ ಎ ಸ್ಮಾಲ್ ಐ,
ये कॉम्बिनेशन इतनो ब्लड को पेन आदत है ये आदत है नहीं पदिली बट इधर बहुत कोई यही व्यत्यास हम तक कह रहे हैं दिस इज सेड टू बी इन हेटेरोजाइगस कंडीशन मतलब मेंडल का आपने मार्ग हेटेरोजाइगस कंडीशन में आई ये जो इधर स्मॉल आई इधर ब्लड को पेन कर रहे हो वो कर रहे हो मत ये बंद करो मतलब है आई ये इज अ डोमिनेंट ओवर स्मॉल आई heterozygous condition in heterozygous condition always one gene can express that is called as dominant gene agar idra yav dominant blood group a bandide andre yav dominant I is dominant illa prashnene barvala kino homozygous condition so blood group b barbe kondre yav possibilities irbeku yeru possibilities idu ondu ib ib inundu ib small i is it fine नेक्स्ट ಇದನ್ನ ಹಾಗೆ ಇಲ್ಲ ಮಾತ್ರನ ಈಗ ಬ್ಲಡ್ ಗ್ರೂಪ್ ಓ ಬರಬೇಕು ಅಂತಂದ್ರೆ ಒಂದೇ ಪಾಸಿಟಿವಿಟೀಸ್ ಸ್ಮಾಲ್ ಐ ಬರಬೇಕು ಸ್ಮಾಲ್ ಐ ಅಂತ ಅಂದ್ರೆ ಈ ಐಡಿ ಕಾಂಬಿನೇಷನ್ ಏನು ಅಂತಂದ್ರೆ ಬ್ಲಡ್ ಗ್ರೂಪ್ ಏನಾಗುತ್ತೆ ಓ ಸರಿ ಈಗ ಬರೆಯೋಣ ಎಬಿ ಬಗ್ಗೆ ಎಬಿ ಬ್ಲಡ್ ಗ್ರೂಪ್ ಬರಬೇಕು ಅಂತಂದ್ರೆ ಈ ಐಡಿ ಕಾಂಬಿನೇಷನ್ ಇರಬೇಕು ಐ ಎ ಐ ಬಿ ನೀವು ಕರೆಕ್ಟ್ ಆಗಿ ನೋಡಿದ್ರೆ ಇದು ಹೋಮೋಜೈಗಸ್ ಕಂಡೀಷನ್ ನಾ ಹೆಟೆರೋಜೈಗಸ್ ಕಂಡೀಷನ್ ಡೆಫಿನೆಟ್ಲಿ ಇದೇನಿದು ಹೆಟೆರೋಜೈಗಸ್ ಕಂಡೀಷನ್ ಮೆಂಡೆಲ್ ಏನು ಹೇಳಿದ್ರು ಅಂತ ನೆನಪಿದೆ ಅಂತ ಅನ್ಕೊಂಡಿದ್ದೆ ಇನ್ ಹೆಟೆರೋಜೈಗಸ್ ಕಂಡೀಷನ್ ಓನ್ಲಿ ಒನ್ ಜೀನ್ ಕ್ಯಾನ್ ಎಕ್ಸ್ಪ್ರೆಸ್ ಹಂಗೆ ಆಗಿದ್ರೆ ಐ ಎ ಇಸ್ ಡಾಮಿನೆಂಟ್ ಓವರ್ ಐ ಬಿ ಆಗಿದ್ರೆ ಬ್ಲಡ್ ಗ್ರೂಪ್ ಏನಾಗ್ತಿತ್ತು ಎ ಆಗ್ತಿತ್ತು ಐ ಬಿ ಇಸ್ ಡಾಮಿನೆಂಟ್ ಓವರ್ ಐ ಎ ಆಗಿದ್ರೆ ಬ್ಲಡ್ ಗ್ರೂಪ್ ಏನಾಗ್ತಿತ್ತು ಬಿ ಆಗ್ತಿತ್ತು ಬಟ್ ಇಲ್ಲಿ ಐಎ ಮತ್ತೆ ಐಬಿ ಹೆಟೆರೋಜೈಗಸ್ ಕಂಡೀಷನ್ ಇದ್ದಾಗ ಬ್ಲಡ್ ಗ್ರೂಪ್ ಏನ್ ಬಂದಿದೆ ಕೇಳಿದ್ರೆ ಎಬಿ ಬಂದಿದೆ ಹಾಗಾದ್ರೆ ಇದರಲ್ಲಿ ಯಾವ ಡಾಮಿನೆಂಟ್ ಯಾವ ರಿಸೆಸಿವ್ ಇದರಲ್ಲಿ ಯಾವ ಡಾಮಿನೆಂಟ್ ಯಾವ ರಿಸೆಸಿವ್ ಹೆಟೆರೋಜೈಗಸ್ ಕಂಡೀಷನ್ ಯಾವ್ದು ಎಕ್ಸ್ಪ್ರೆಸ್ ಆಗುತ್ತೆ ಅದು ಡಾಮಿನೆಂಟ್ ಯಾವ್ದು ಸಪ್ರೆಸ್ ಆಗುತ್ತೆ ಅದು ರಿಸೆಸಿವ್ ಬಟ್ ಇದರಲ್ಲಿ ಎರಡು ಎಕ್ಸ್ಪ್ರೆಸ್ ಆಗಿದೆ ಬ್ಲಡ್ ಗ್ರೂಪ್ ಎಬಿ ಬಂದಿದೆ ಅಂದ್ರೆ ಹಿಯರ್ ಇನ್ ದಿಸ್ ಹೆಟೆರೋಜೈಗಸ್ ಕಂಡೀಷನ್ ನೋ ಒನ್ ಇಸ್ ಡಾಮಿನೆಂಟ್ ನೋ ಒನ್ ಇಸ್ recessive both are equally dominant this condition is called by the name codominance co andre together anta dominance antare even though it is said to be heterozygous condition both alleles are expressing together without being influenced by each other this condition is called as codominance ye chitra कंडीशन ಅದರ ಮೆಂಡೆಲ್ ಮೇಲೆ ಗಿರಿತೆ ಇಲ್ಲ ಆಗಲಿಲ್ಲ ಹಾಗಾಗಿ ಇದು ಕೂಡ ಡಿವಿಯೇಷನ್ ಫ್ರಮ್ ಮೆಂಡೆಲಿಯನ್ ಜೆನೆಟಿಕ್ಸ್ ಅಂತ ಕರೆಯೋದು ಮನೆ ಇಂಟೋಪ್ಲಿ ಡಾಮಿನೆನ್ಸ್ ಅಲ್ಲ ಆಗಲಿಲ್ಲ ಮೆಂಡೆಲ್ ಹೇಳೋ ಪ್ರಕಾರ ರೆಡ್ ಮತ್ತೆ ವೈಟ್ ನ ಕ್ರಾಸ್ ಮಾಡಿದಾಗ ರೆಡ್ ಬರಬೇಕು ನಾವು ಏನು ಬಂತಾರೆ ಪಿಂಕ್ ಬಂತು ಅವಾಗ ನಾವು ಹೇಳಿದ್ವಿ ಸಮಥಿಂಗ್ ಇಸ್ ಡಿವಿಯೇಟೆಡ್ ಫ್ರಮ್ ಮೆಂಡೆಲಿಯನ್ ಕಾನ್ಸೆಪ್ಟ್ ಅಂತ ಕರೆಯೋದು ಇವತ್ತು ಮೆಂಡೆಲ್ ಏನು ಹೇಳಿದ್ದ ಅಂತ ಕೇಳಿದ್ರೆ ಐಬೇ ಐಎ ಐಬಿ ಇದ್ದಾಗ ಇನ್ ದಿಸ್ ಹೆಟೆರೋಜೈಗಸ್ ಕಂಡೀಷನ್ ಯಾವುದು ಒಂದಲ್ಲಿ ಎಕ್ಸ್ಪ್ರೆಸ್ ಆಗಬೇಕಾಗಿ ಎರಡು ಅಲೀಲ್ಸ್ ಎಕ್ಸ್ಪ್ರೆಸ್ ಆಗಿದೆ ಹೆಟೆರೋಜೈಗಸ್ ಕಂಡೀಷನ್ ಅಲ್ಲಿ ಎರಡು ಅಲೀಲ್ಸ್ ಗಳು ಒಟ್ಟಿಗೆ ಎಕ್ಸ್ಪ್ರೆಸ್ ಆಗ್ತದೆ ಅಂತಂದ್ರೆ ಅದನ್ನ ಕೋಡಾಮಿನೆನ್ಸ್ ಅಂತ ಹೇಳ್ತಾರೆ ಸರ್ ಹಾಗಾದ್ರೆ ಇದರಲ್ಲಿ ಯಾವುದು ಡಾಮಿನೆಂಟ್ ಯಾವ್ದು ಎಕ್ಸ್ಪ್ರೆಸಿವ್ ಅಂದ್ರೆ ಬೋತ್ ಆರ್ ಈಕ್ವಲಿ ಡಾಮಿನೆಂಟ್ ವಿಚ್ ಇಸ್ ಎಕ್ಸ್ಪ್ರೆಸಿವ್ ಬೋತ್ ಆರ್ ಎಕ್ಸ್ಪ್ರೆಸಿವ್ In a heterozygous condition, if two alleles of a contrasting character expressing together means this condition is called by the name codominance. Which blood group of human being will show
ಕೋಡಾಮಿನೆನ್ಸ್ ನೇಚರ್ ಅಂತ ಕೇಳಿದ್ರೆ ಎ ಅಂತ ಬರೀಬೇಕು, ಬಿ ಅಂತಲೂ ಬರೀಬೇಕು, ಓನು ಅಲ್ಲ, ಮತ್ಯಾವಾಗ ಕೇಳಿದ್ರೆ ಸರ್ ವೆದರ್ ದಿಸ್ ಇಸ್ ಅ ಒನ್ ಅಂಡ್ ಓನ್ಲಿ ಎಕ್ಸಾಂಪಲ್ ಫಾರ್ ಕೋಡಾಮಿನೆನ್ಸ್ ಅಂತ ಕೇಳಿದ್ರೆ ಸಮ್ ಅದರ್ ಎಕ್ಸಾಂಪಲ್ಸ್ ಆಲ್ಸೋ ಕ್ಯಾನ್ ಬಿ ಗಿವನ್ ಫಾರ್ ದಿಸ್. ಹೌದು ಸರ್, ನೀವು ಹೇಳಿ ಕರೆಕ್ಟ್ಲಿ ಹೆಟ್ರೋಸೈಗಸ್ ಕಂಡೀಷನ್ ಅಲ್ಲಿ ಎರಡು ಅಲೀಲ್ಸ್ ಅದಾವ, ಅದರ ಯಾವ ಡಾಮಿನೆಂಟ್ ಅಲ್ಲ, ಯಾವ ರಿಸೆಸಿವ್ ಅಲ್ಲ, ಎರಡು ಒಟ್ಟಿಗೆ ಎಕ್ಸ್ಪ್ರೆಸ್ ಆಗ್ತಿದ್ದಾವೆ, ಹಾಗಾಗಿ ಇದು ನೀವು ಕೋಡಾಮಿನೆನ್ಸ್ ಅಂತ ಕರೆದ್ರಿ. ಹಾಗಾದ್ರೆ ಎ ಬಿ ಬ್ಲಡ್ ಗ್ರೂಪ್ ಆಫ್ ಹ್ಯೂಮನ್ ಬೀಂಗ್ ಇಸ್ ಓನ್ಲಿ ಒನ್ ಎಕ್ಸಾಂಪಲ್ ಫಾರ್ ಕೋಡಾಮಿನೆನ್ಸ್ ಅಂತ ಕೇಳಿದ್ರೆ ನೋ, ಸಮ್ ಅದರ್ ಎಕ್ಸಾಂಪಲ್ಸ್ ಕ್ಯಾನ್ ಬಿ ಗಿವನ್, ವಿಚ್ ವಿಲ್ ಬಿ ಗಿವನ್ ಇನ್ ನೆಕ್ಸ್ಟ್ ವೀಡಿಯೋ.